ಹಲೋ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಆರ್ಎಚ್ ಕೆಮಿಸ್ಟ್ರಿ. ಯಾಕೋ ಈ ವರ್ಷದ ವಿದ್ಯಾರ್ಥಿಗಳು ಸದ್ಯದಲ್ಲಿ ಎಂ ಬಿ ಬಿ ಎಸ್ ಮಾಡೋ ಹಾಗೆ ಕಾಣೋದಿಲ್ಲ. ಯಾಕಂತಂದರೆ ಸೊ ಈ ಕೋರ್ಟ್ದವರಿಗೂ ಅಂದರೆ ಈ ಹೈಕೋರ್ಟ್ ಸುಪ್ರೀಂ ಕೋರ್ಟ್ದವರಿಗೂ ಮತ್ತು ಈ ಒಂದು ಈ ವರ್ಷದ ಎಮ್ ಸಿ ಸಿ ಅಥವಾ ಎನ್ ಟಿ ಎದವರಿಗೆ ಅಥವಾ ಕೆ ಇ ಎದವರಿಗೆ ಒಂದು ಅವಿನಾಭಾವ ಸಂಬಂಧ ಏರ್ಪಟ್ಟಿದೆ. ಸೊ ಇಲ್ಲಿ ನೋಡ್ಬೋದು, ಮತ್ತೆ ಇವತ್ತು ನೋಟಿಫಿಕೇಶನ್ ಬಂದಿದೆ ಮೈ ಡಿಯರ್ ವಿದ್ಯಾರ್ಥಿಗಳೇ. ಕೈಂಡ್ ಅಟೆನ್ಷನ್ ಫಾರ್ ದ ಕ್ಯಾಂಡಿಡೇಟ್ಸ್ ಆ್ಯಂಡ್ ಕಾಲೇಜಸ್ ಅಂಥೇಳಿ. ಇಟ್ ಈಸ್ ಫಾರ್ ಇನ್ಫಾರ್ಮೇಷನ್ ಟು ಆಲ್ ದ ಕ್ಯಾಂಡಿಡೇಟ್ಸ್ ಪಾರ್ಟಿಸಿಪೇಟಿಂಗ್ ದ ಯು ಜಿ ಕೌನ್ಸಿಲಿಂಗ್ 2021. ದಟ್ ಇಸ್ ರೌಂಡ್ ಒನ್ ಆಫ್ ಯು ಜಿ ಕೌನ್ಸಿಲಿಂಗ್ ವಾಸ್ ಪುಟ್ ಆನ್ ಹೋಲ್ಡ್ ಡ್ಯೂ ಟು ದ ಹಿಯರಿಂಗ್ ಹೆಲ್ಡ್ ಆನ್ 27/1/2022. ಅಂದರೆ ನಿನ್ನೆ ನಡೆದಿರುವಂಥ ಒಂದು ಒಂದು ಪಿಟಿಷನಲ್ಲಿ, ಸೊ ಕೋರ್ಟ್ ಹಿಯರಿಂಗಲ್ಲಿ ಒಂದು ಸ್ಟೇ ಆರ್ಡರ್ನ ತಂದಿದ್ದಾರೆ ಈ ಒಂದು ಕೌನ್ಸಿಲಿಂಗ್ ಏನಿದೆ ಅದು ಈಗ ಸ್ಟಾಪ್ ಆಗಬೇಕು ಅಂಥೇಳಿ. ಸೊ ಆದ್ದರಿಂದ ಎಮ್ ಸಿ ಸಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ರೌಂಡ್ ಒನ್ ಯು ಜಿ ಕೌನ್ಸಿಲಿಂಗ್ 2021 ಟೋಟಲ್ ಅದನ್ನು ರಿವೈಂಡ್ ಮಾಡಿದ್ದಾರೆ ಅಂತಂದರೆ. ಸೊ ಗೊತ್ತಿರಲಿ, ಇಲ್ಲಿ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 2021 ಅಂಥೇಳಿ ಆ್ಯಕ್ಚುಲಿ ಈಗ ನಡೀತಾ ಇರೋದು ನಿಮ್ಮದು ಕೌನ್ಸಿಲಿಂಗ್ 2021ದವರಿಗೆ, 22ದವರಿಗೆ ಅಲ್ಲ. ಓಕೆ, ಸೊ ಬಟ್ 22ಗೆ ಬಂದಿದೆ ಅಷ್ಟೇ, ಇನ್ನು 23ಗೆ ಹೋದರೂ ಕೂಡ ಆಶ್ಚರ್ಯಪಡುವಂಥ ಅವಶ್ಯಕತೆ ಇಲ್ಲ. ಸೊ ನೋಡಿ, ಫ್ರೆಶ್ ರಿಜಿಸ್ಟ್ರೇಷನ್ ಮತ್ತೆ ಓಪನ್ ಮಾಡಿದ್ದಾರೆ. ಯಾರ್ಯಾರು ಆಲ್ ಇಂಡಿಯಾ ಲೆವೆಲ್ ಕೌನ್ಸಿಲಿಂಗಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಮತ್ತೆ ನಿಮಗೆ ಅವಕಾಶ ಇದೆ. 28ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಪೇಮೆಂಟ್ ಫೆಸಿಲಿಟಿ ಅಪ್ ಟು 30ನೇ ತಾರೀಕು ನೀವು ಮಾಡ್ಕೊಳ್ಬೋದು. ಚಾಯ್ಸ್ ಫಿಲ್ಲಿಂಗನ್ನು ಕೂಡ ಅಪ್ ಟು 30ನೇ ತಾರೀಕು ನೀವು ಮಾಡ್ಕೊಳ್ಬೋದು. ಚಾಯ್ಸ್ ಲಾಕಿಂಗ್ ಫೆಸಿಲಿಟಿ ಏನಿದೆ ಅದು 30ನೇ ತಾರೀಕು 11:55 ತನಕ ಟೈಮ್ ಇರ್ತದೆ. ನಿಮಗೇನಾದರೂ ಚಾಯ್ಸ್ ಲಾಕಿಂಗ್, ನೀವು ಆಲ್ರೆಡಿ ಚಾಯ್ಸನ್ನು ಲಾಕ್ ಮಾಡಿದರೂ ಕೂಡ ನಿಮಗೆ ಇನ್ನೊಂದು ಅವಕಾಶವಿದೆ. ಸೊ ನೀವು ಮತ್ತೆ ಸೊ ಆ ಒಂದು ವೆಬ್ಸೈಟಲ್ಲಿ ಲಾಗಿನ್ ಆಗಿಬಿಟ್ಟು, ಎಮ್ ಸಿ ಸಿ ವೆಬ್ಸೈಟಲ್ಲಿ ಲಾಗಿನ್ ಆಗಿಬಿಟ್ಟು, ಸೊ ನೀವು ಒನ್ಸ್ ಅಗೇನ್ ಯು ಕ್ಯಾನ್ ಚೇಂಜ್ ಯುವರ್ ಚಾಯ್ಸಸ್. ಗೊತ್ತಿರಲಿ, ಸೀಟ್ ಪ್ರೊಸೆಸಿಂಗ್ ಏನಿದೆ ಅದು 31ಕ್ಕೆ ನಡೀತದೆ. ಸೊ ರಿಸಲ್ಟ್ ಡಿಕ್ಲರೇಷನ್ ಏನಿದೆ ಅದು 1ನೇ ತಾರೀಕು ನಡೀತದೆ. ರಿಪೋರ್ಟಿಂಗ್ ಫಾರ್ ರೌಂಡ್ 1 2ನೇ ತಾರೀಕಿನಿಂದ 7ನೇ ತಾರೀಕು, ಅಂದರೆ 7 ದಿವಸ ಟೈಮನ್ನು ಕೊಟ್ಟಿದ್ದಾರೆ. ಸೊ ತಮಗೆಲ್ಲರೂ ಗೊತ್ತಿತ್ತು, ಸೊ ಸ್ಟೇಟ್ ಕೌನ್ಸಿಲಿಂಗ್ 29ಕ್ಕೆ ಸ್ಟಾರ್ಟ್ ಆಗಬೇಕಿತ್ತು, ಅಂದರೆ ಅಟ್ಲೀಸ್ಟ್ ಇವತ್ತು ನೋಟಿಫಿಕೇಶನ್ ಕೊಡಬೇಕಿತ್ತು ಸ್ಟೇಟ್ ಕೌನ್ಸಿಲಿಂಗ್ದವರು. ಬಟ್ ಸ್ಟೇಟ್ ಕೌನ್ಸಿಲಿಂಗು ಕೂಡ ಡೆಫಿನೆಟ್ಲಿ ಆಗಿ ಮುಂದೆ ಹೋಗಿರ್ತದೆ, ಯಾಕಂತಂದರೆ ಆಲ್ ಇಂಡಿಯಾ ಲೆವೆಲ್ ಕೌನ್ಸಿಲಿಂಗ್ ಮುಂದೆ ಹೋದ ಮೇಲೆ ಸ್ಟೇಟ್ ಕೌನ್ಸಿಲಿಂಗ್ ಕೂಡ ಮುಂದೆ ಹಾಕಿರ್ತಾರೆ. ಓಕೆ, ಸೊ ನೋಡೋಣಂತೆ ಕೆ ಇದವರು ಯಾವಾಗ ನೋಟಿಫಿಕೇಶನ್ ಕೊಡ್ತಾರೆ ಅಂಥೇಳಿ. ಬಟ್ ನನಗನ್ಸೋ ಪ್ರಕಾರ ಸ್ಟೇಟ್ ಕೌನ್ಸಿಲಿಂಗ್ ಅಂತೂ ಇವತ್ತು ನಾಳೆ ಹಾಗೆ ಸ್ಟಾರ್ಟ್ ಆಗೋದಿಲ್ಲ ಡೆಫಿನೆಟ್ಲಿ. ಓಕೆ, ಯಾಕಂತಂದರೆ ಇದು ಒಂದು 3-4 ದಿವಸ ಮುಂದೆ ಹೋದ ಮೇಲೆ ಸ್ಟೇಟ್ ಕೌನ್ಸಿಲಿಂಗ್ ಕೂಡ ಮುಂದೆ ಹೋಗ್ತದೆ. ಆದಷ್ಟು ಬೇಗ ಸ್ಟೇಟ್ ಕೌನ್ಸಿಲಿಂಗ್ ಕೆ ಇದವರು ನಮಗೆ ಈ ಒಂದು ಎಮ್ ಬಿ ಬಿ ಎಸ್ ಯು ಜಿ ಕೌನ್ಸಿಲಿಂಗ್ ಬಗ್ಗೆ ನೋಟಿಫಿಕೇಶನ್ ಕೊಡುವಂತಹ ಬುದ್ಧಿ ಅವರಿಗೆ ಬರಲಿ, ಕೊಡಲಿ. ಸೊ ಕ್ಯಾಂಡಿಡೇಟ್ಸ್ ಆರ್ ಇನ್ಫಾರ್ಮ್ಡ್ ಆ್ಯಸ್ ಅಂಡರ್, ನೋಡಿ, ರಿಜಿಸ್ಟ್ರೇಷನ್ ಪೇಮೆಂಟ್ ಫೆಸಿಲಿಟಿ ಈಸ್ ಮೇಡ್ ಓಪನ್ ಫಾರ್ ಆಲ್ ದ ಕ್ಯಾಂಡಿಡೇಟ್ಸ್. ಗೊತ್ತಿರಲಿ, ಈಗೇನು ಓಪನ್ ಮಾಡಿದರೆ ಚಾಯ್ಸ್ ಫಿಲ್ಲಿಂಗ್ ಇರ್ಬೋದು, ಪೇಮೆಂಟ್ ಫೆಸಿಲಿಟಿ ಇರ್ಬೋದು, ರಿಜಿಸ್ಟ್ರೇಷನ್ ಎಲ್ಲ ಕ್ಯಾಂಡಿಡೇಟ್ಸ್ಗಳಿಗೆ ಕೂಡ ಇದು ಓಪನ್ ಇದೆ. ನೀವು ಮತ್ತೆ ಚೇಂಜ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ನೀವು ಬೇಕಾದರೆ ಫ್ರೆಶ್ ಚಾಯ್ಸಸ್ಗಳನ್ನು ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ನೀವೇನು ಮಾಡದೇನು ಹಾಗೇನು ಕೂಡ ಬಿಡ್ಬೋದು. ಸೊ ಇಫ್ ಯು ವಾಂಟ್ ಟು ನೀಡ್ ನಾಟ್ ಟು ಡೂ ಎನಿಥಿಂಗ್, ಯು ಲಿವ್ ಇಟ್ ಆ್ಯಸ್ ಇಟ್ ಈಸ್. ಓಕೆ, ಸೊ ರೀಸೆಟ್ ಫೆಸಿಲಿಟಿ ಏನಿದೆ ವಿಲ್ ಬಿ ಪ್ರೊವೈಡೆಡ್ ಟು ಕ್ಯಾಂಡಿಡೇಟ್ಸ್ ಫಾರ್ ರೌಂಡ್ 1 ಅಪ್ ಟು 10 AM of 31/2022. ಅಂದರೆ ನೀವೇನಾದ್ರು ಚಾಯ್ಸಸ್ಸನ್ನು ರೀಸೆಟ್ ಮಾಡ್ಕೋಬೇಕು ಅಂತಂದರೆ 30ನೇ ತಾರೀಕು 10 ಗಂಟೆ ತನಕ ನಿಮಗೆ ಟೈಮನ್ನು ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಸ್ಟೇಟ್ ಕೌನ್ಸಿಲಿಂಗ್ ಕೂಡ ಮುಂದೆ ಹೋಗುವಂಥ ಚಾನ್ಸಸ್ ಇದೆ. ವೇಟ್ ಮಾಡೋಣಂತ ಯಾವಾಗ ನೋಟಿಫಿಕೇಶನ್ ಕೊಡ್ತಾರೆ ಅಂತೇಳಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್, ಹ್ಯಾವ್ ಅ ನೈಸ್ ಡೇ.